ಸ್ನೇಹಿತರೆ, ನಿಮ್ಗೆಲ್ಲ ಇನ್ಸ್ಪೈರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ನಾಡಿನಲ್ಲಿ ಅಸಂಖ್ಯಾತ ಜಲಪಾತಗಳಿವೆ. ಆದ್ರೆ ಜೋಗ ಜಲಪಾತ, ಗೋಕಾಕ್ ಜಲಪಾತ, ಸಾತೊಡ್ಡಿ ಜಲಪಾತ, ವಿಭೂತಿ ಜಲಪಾತ ಹೀಗೆ ಹಲವಾರು ಜಲಪಾತಗಳ ಹೆಸರುಗಳ ಬಗ್ಗೆ ಮಾತ್ರ ನಾವು ಕೇಳಿರ್ತೀವಿ. ಆದ್ರೆ ಯಾವತ್ತಾದ್ರೂ ಭೀಮೇಶ್ವರ ಜಲಪಾತದ ಹೆಸರನ್ನ ನೀವು ಕೇಳಿದ್ದೀರಾ? ಈ ಜಲಪಾತವನ್ನ ಒಂದು ಬಾರಿ ನೋಡಿದ್ರೂ ಸಾಕು. ಈ ಜಲಪಾತದ ಸುತ್ತಮುತ್ತ ಎಲ್ಲಾದ್ರೂ ಮನೆಯನ್ನ ಕಟ್ಕೊಂಡು ಇದ್ಬಿಡ್ಬೇಕಪ್ಪ ಅಂತ ಅನ್ಸುತ್ತೆ. ಅಲ್ಲದೆ ಈ ಜಲಪಾತವು ನಮಗೆ ಮಹಾಭಾರತ ನಡೆದಿತ್ತು ಅನ್ನೋದಕ್ಕೆ ಪುರಾವೆಯನ್ನ ಕೂಡ ನೀಡುತ್ತೆ. ಬನ್ನಿ ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ಭೀಮೇಶ್ವರ ಜಲಪಾತದ ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾ ಆ ಸ್ಥಳದ ಬಗ್ಗೆ ವಿಶೇಷ ಮಾಹಿತಿಯನ್ನ ಪಡ್ಕೊಂಡ್ ಬರೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಕೂಡ್ಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ದಟ್ಟವಾದ ಕಾನನದೊಳಗಡೆ ಪ್ರಕೃತಿ ಮಾತೆ ನಿರ್ಮಿಸಿರುವ ಸುಂದರ ತಾಣ ಅಂದ್ರೆ ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗದ ಸನಿಹದ ಕೋಗಾರ್ ಎಂಬ ಪುಟ್ಟ ಗ್ರಾಮದಲ್ಲಿರೋ ಭೀಮೇಶ್ವರ ಜಲಪಾತ. ಹೊರ ಜಗತ್ತಿಗೆ ಅಷ್ಟಾಗಿ ಪರಿಚಯವಿಲ್ಲದ ಈ ಜಲಪಾತವು ನೋಡಲು ಅತ್ಯಂತ ಮನೋಹರವಾಗಿದ್ದು, ಈ ಸ್ಥಳಕ್ಕೆ ಭೇಟಿ ನೀಡಿದ್ರೆ ಹಾಲ್ನೊರೆಯಂತೆ ಹರಿಯುವ ನೀರನ್ನ ನೋಡ್ತಾ ನೋಡ್ತಾ ನಮಗರಿವಿಲ್ಲದೆ ವಾವ್, ಎಷ್ಟು ಚೆನ್ನಾಗಿದೆ ಈ ಜಲಪಾತ ಅನ್ನೋ ಉದ್ಗಾರ ಹೊರಬರುತ್ತೆ. ಈ ಜಲಪಾತದ ಹತ್ತಿರವೇ ಸುಂದರವಾದ ಶಿವಾಲಯವಿದ್ದು, ಈ ದೇವಾಲಯವನ್ನ ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಿಸಲಾಗಿದೆ. ಇನ್ನು ಈ ಜಲಪಾತಕ್ಕೆ ಭೀಮೇಶ್ವರ ಎಂದು ಹೆಸರು ಬರಲು ಪುರಾಣದ ಕಥೆ ಕೂಡ ಇದೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸದ ಸಮಯದಲ್ಲಿ ಇಲ್ಲಿಗೆ ಬರ್ತಾರಂತೆ. ಆಗ ಭೀಮನು ಕಾಶಿಯಿಂದ ತಂದ ಶಿವಲಿಂಗವನ್ನ ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಲು ಹೇಳ್ತಾನೆ. ನಂತರ ಪಾಂಡವರೆಲ್ಲರೂ ಸೇರಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಲು ನೀರನ್ನ ಹುಡುಕ್ತಾರೆ. ಆದ್ರೆ ಆಗ ನೀರು ಎಲ್ಲಿಯೂ ಸಿಗೋದೇ ಇಲ್ಲ. ಇದನ್ನ ನೋಡಿದ ಅರ್ಜುನನು ತನ್ನ ಬಾಣವನ್ನ ಹೂಡುತ್ತಾನೆ. ಆಗ ಬಾಣದಿಂದ ನೀರಿನ ಝರಿಯು ಚಿಮ್ಮುತ್ತೆ. ಹೀಗೆ ಚಿಮ್ಮಿದ ನೀರಿನಿಂದ ದೇವರಿಗೆ ಅಭಿಷೇಕವನ್ನ ಮಾಡಿ ಪಾಂಡವರು ಧನ್ಯರಾಗ್ತಾರೆ. ಹೀಗೆ ಭೀಮಸೇನನು ತಂದ ಈಶ್ವರಲಿಂಗವನ್ನ ಇಲ್ಲಿ ಸ್ಥಾಪನೆ ಮಾಡಿರೋದ್ರಿಂದ ಈ ಸ್ಥಳಕ್ಕೆ ಭೀಮೇಶ್ವರ ಅನ್ನೋ ಹೆಸರು ಬಂದಿದೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಲೇ ಈ ಸ್ಥಳವು ಮಹಾಭಾರತದ ನಂಟನ್ನ ಹೊಂದಿದೆ ಎಂಬ ನಂಬಿಕೆ ಇದೆ. ಇನ್ನು ಈ ಸ್ಥಳದ ವಿಶೇಷತೆ ಏನಂದ್ರೆ ಇಲ್ಲಿ ಹರಿವ ನೀರು ಬಿರು ಬೇಸಿಗೆ ಬಂದ್ರೂ ಬತ್ತೋದಿಲ್ಲ ಅನ್ನೋದು. ಸುಂದರವಾದ ಕೆತ್ತನೆಗಳನ್ನ ಹೊಂದಿರುವ ಈ ದೇವಾಲಯವನ್ನ ಕಾಳುಮೆಣಸಿನ ರಾಣಿ ಎಂದೇ ಖ್ಯಾತಳಾದ ಚೆನ್ನಭೈರಾದೇವಿಯು ಜೀರ್ಣೋದ್ಧಾರ ಮಾಡಿದ್ಲು ಎಂದು ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಇತ್ತೀಚೆಗೆ ಈ ಸ್ಥಳವು ಬಹಳಷ್ಟು ಜನರನ್ನ ಆಕರ್ಷಿಸ್ತಾ ಇದ್ದು, ಮುಂಗಾರು ಮಳೆ 2 ಚಿತ್ರದಲ್ಲಿ ಈ ದೇವಾಲಯದ ಸುಂದರ ಸನ್ನಿವೇಶಗಳನ್ನ ಚಿತ್ರಿಸಲಾಗಿದೆ. ಈ ಭೀಮೇಶ್ವರ ಜಲಪಾತವು ಬೆಂಗಳೂರಿನಿಂದ 449 ಕಿಲೋಮೀಟರ್, ಸಾಗರದಿಂದ 67 ಕಿಲೋಮೀಟರ್, ತಾಳಗುಪ್ಪದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಕೋಗಾರ್ ಸಮೀಪದ ಭೀಮೇಶ್ವರ ಕ್ರಾಸ್ ತಲುಪಿ ಅಲ್ಲಿಂದ 2 ಕಿಲೋಮೀಟರ್ ಕಡಿದಾದ ರಸ್ತೆಯಲ್ಲಿ ಸಾಗಿದ್ರೆ ನಾವು ಈ ಸುಂದರವಾದ ಜಲಪಾತವನ್ನ ಕಣ್ತುಂಬಿಕೊಂಡು ಬರಬಹುದಾಗಿದೆ. ಸಾಧ್ಯವಾದ್ರೆ ನೀವು ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ ಈ ಜಲಪಾತದ ಸೌಂದರ್ಯವನ್ನ ನಿಮ್ಮ ಅಕ್ಷಿಪಟಲದಲ್ಲಿ ಸೆರೆ ಹಿಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ಇನ್ಸ್ಪೈರ್ ಕನ್ನಡ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.